ಚಾಮುಂಡಿ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಳಕುಳಿ ನಗುತ್ತಿರುವ ಮಹಾತಾಯಿ, ನಿನಗೆ ಕೋಟಿ ಕೋಟಿ ನಮನಗಳು ತಾಯಿ. ನೋಡು ತಾಯಿ, ನನ್ನ ಗಂಡ ಹಾಗೂ ನನ್ನ ಪತಿ ದೇವರು ಹೇಗಿದ್ರು ನನ್ನ ಮೈದನ ಈ ನಾಡಿನಲ್ಲಿ ಮಣ್ಣಲ್ಲಿ ಮಣ್ಣಾಗಿ ದುಡಿತಾ ಇದ್ದಾರೆ. ಅವರಿಗೆ ಆನೆ ಬಲ್ಲ ಶಕ್ತಿ ಕೊಟ್ಟು ಕಾಪಾಡು ತಾಯಿ. ಅವರಿಗೆ ಹೆಸರು ಕೊಟ್ಟು ನಿನ್ನ ಹೆಸರನ್ನು ಉಳಿಸ್ಕೋ ತಾಯಿ, ಉಳಿಸಿಕೋ. ಇದೇನಿದು ಕಾವೇರಿ, ದಿನನಿತ್ಯ ಆರತಿ ಬೆಳಗಿದರೆ ಈ ರೈತರ ಕೂತು ತಪ್ಪಿಸಬಹುದೇ ಆ ನಿನ್ನ ದೇವರು? ಯಾಕೆ ಸ್ವಾಮಿ ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾಕೆ ಈ ನನ್ನ ತಾಯಿ ಮೇಲೆ ನಿಮಗೆ ಅಪನಂಬಿಕೆ? ಅಪನಂಬಿಕೆ ಇಡಲೇಬೇಕು ಕಾವೇರಿ, ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ಈ ರೈತನ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ಬರಮಾಡಿಕೊಳ್ಳುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರವನ್ನು ತಂದು ಅಬ್ಬರದಿಂದ ಬೆಳೆ ಬೆಳೆಸಬೇಕೆಂದಾಗ ಮಳೆ ಇಲ್ಲದ ಬೆಳೆಯನ್ನು ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಈ ರೈತರ ಸಾವು ತಡೆದು ನಿಲ್ಲಿಸುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಣ್ಮುಚ್ಚಿಕೊಂಡು ಕುಳಿತುಕೊಂಡಿರುವ ಈ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ, ಎಲ್ಲಿಂದ ಬರಬೇಕು? ಯಾಕೆ ಇದಕ್ಕೆ ಮಾತಾಡ್ತಾ ಇದ್ದೀರಾ? ಈ ನನ್ನ ತಾಯಿಗೆ ಚುಚ್ಚು ಮಾತಾಡಿದ್ರೆ ಹುಚ್ಚರಾಗುವುದಂತ ಕಂಡಿದ್ದಾರೆ. ಮೊದಲು ತಲೆದೆಲ್ಲ ತಗದೆ ಹಾಕಿ ಮೊದಲು ಪ್ರಸಾದ ತೆಗೆದುಕೊಂಡು ಬನ್ನಿ. ಆಯ್ತು ಕಣೆ, ನಿನ್ನ ಇಷ್ಟದಂತೆ ಆಗಲಿ. ಈ ತಾಯಿಯನ್ನೇ ನಂಬಿ ನಡೆಸುವ ಈ ರೈತನ ಬಾಳನೌಕೆ ಸುಗಮವಾಗಿ ಸಾಗಲಿ. ಈ ತಾಯಿಯನ್ನೇ ನಂಬಿ ನಡೆಸುವ ರೈತನ ಬಾಳನೌಕೆ ಸುಗಮವಾಗಲಿ ಕಾವೇರಿ. ಈ ನನ್ನ ತಾಯಿಯನ್ನ ನಂಬಿ ನಡೆದ್ರೆ ನಮ್ಮ ಬಾಳ ಬಂಗಾರವಾಗುದ್ರಲ್ಲಿ ಕಂಡಿದ್ದಾರೆ. ಹೌದು, ಏನು ಬಾಳೆ ತೋಟಕ್ಕೆ ನೀರು ಹಾಕಿ ಬರ್ತೇನಂತ ಹೋದವರು ಇಷ್ಟಾಗಿ ಲೇಟ್ ಆಗಿ ಬಂದ್ರಿ? ಹೇ ಮಲ್ಲಿ, ಇವತ್ತು ನಮ್ಮೂರ್ ಲಕ್ಕಂ ದೇವಿ ಜಾತ್ರೆ ಅಲ್ವಾ, ಅದಕ್ಕೆ ಸ್ವಲ್ಪ ಹೊಲದಿಂದ ಬರುವಾಗ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ಬಂದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಕಣೆ. ಏನ್ರಿ ಜಾತ್ರೆ ಹೋಗಿದ್ರ? ಹಾಗಾದ್ರೆ ನನಗೆ ಏನೋ ಕಾಣಿಕೆ ತಂದಿಲ್ವಾ? ತಂದಿದ್ದೇನೆ ಕಾವೇರಿ, ನಿನ್ನೊಂದು ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ. ಏನು ನನಗೆ ಗಿಫ್ಟ್ ತಂದಿದ್ದೀರಾ? ಕೊಡಿ ನನ್ನ ರಾಜ. ಹಾಗೆಲ್ಲ ಕೊಡೋದಿಕ್ಕೆ ಬರೋದಿಲ್ಲ ನನ್ನ ರಾಣಿ. ನಿನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಗೆ ಕೊಟ್ರೆ ಮಾತ್ರ ನಾನು ಕೊಡೋದು. ಆಯ್ತು ರಾಜ, ನೀನ್ ಇಷ್ಟದಂತೆ ಕಣ್ಣು ಮುಚ್ಚಿಕೊಳ್ತೇನೆ. ಏನ್ರಿ ನೀವು, ನನಗೆ ತುಂಬಾ ನಾಚಿಕೆ ಆಗತ್ತೆ. ಈ ಧರ್ಮ ರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ? ಚಿನ್ನ ಕೊಟ್ಟ ಸಿಹಿ ಮುತ್ತಿನ ಹಾಡನಾದ್ರೂ ಹಾಡಬಾರ್ದೇ ನನ್ನ ಚೆಲುವೆ. ಆಯ್ತು ರೀ.